talk to me. Numbers never lie. Add it up, that's me. Hi Arshit, ಇಲ್ಲಿ ಅಕ್ಕಲ್ಲ ಅಲ್ಲಿ ನೋಡು ಫೋಟೋ ಹತ್ರ ಫೋಟೋ ಇಲ್ಲಿ ಚಿನಿ ಇಲ್ಲಿ ನೋಡು ಹರ್ಷಿತ್ ಪಾಪು ಇಲ್ಲಿ ಹಾಯ್ ಚಿನು ಮುಟ್ಟು ಅಕ್ಕಲ್ಲ ವೆರಿ ಗುಡ್ ಬ್ರೇವ್ ಸೊ ಡೋಂಟ್ ವರಿ ಮ್ಯಾಮ್ ದೇ ವಿಲ್ ನಾಟ್ ಡು ಎನಿಥಿಂಗ್ ಟು ಯು ಓಕೆ ನೋಡು ಮಂಕಿ ಸ್ಮಾಲ್ ಮಂಕಿ ಹಾಯ್ ನೋಡು dangerous animal is coming. If one single white captain can take off our upper layer of sharp. And these guys will be getting them in the different colors. So when we'll move, as I told, they are from like hot desert in the area. So that's why we have kept them in the closed enclosure. ಅದಕ್ಕೆ closed enclosure ಒಳಗಡೆ ಇಟ್ಟಿದ್ದೀವಿ. If these guys, you know, ಒಳಗಡೆ temperature is around 42. ಮೇಲೆ ಬಂತು ಓಕೆ ಸ್ಮೈಲ್ ಇಲ್ಲ ನೆವರ್ ಸ್ಮೈಲ್ ಮಾಡಿದ ಯಾಕೋ ಅಂತ ಸ್ಮೈಲ್ ಮಾಡಿದ ಇಲ್ಲ ಮ್ಯಾಮ್ ಫುಲ್ ಆಗಿದೆ ಯಾವುದು ಹಾಲು ಕಿತ್ತಿಲ್ಲ ಬೇಡ ಮುಡಿಸ್ಬೇಡ ಹುಡುಗ ನೋಡಿ ಸರ್ ಕ್ಯಾಮೆರಾ ಬೇಡ ಅಪ್ಪಾಜಿ ಆಶಿಕ್ ಬಂದು ಬರ್ತಲ್ಲ ಅಯ್ಯೋ ನನ್ನ ಚಿನ್ನು ಎಷ್ಟು ಧೈರ್ಯವಾಗಿದ್ದಾನೆ ನೋಡು ಹರ್ಷಿತ್ ಹಾಯ್ ಹರ್ಷಿತ್ ಇಲ್ಲಿ ಅಕ್ಕಲ್ಲ ತಗಿಯೋ ತಲೆ ಮೇಲೆ ಆರೋಗುತ್ತೆ ತಗಿಯೋ ತೆಗಿಯಲೇ ಸೆಲ್ಫಿ ಇಟ್ಕೊ ನೀನೇ ಇಟ್ಕೊ ಹಂಗೆ ತಿರ್ಸ್ಕೊ Okay, all the black bands you are having last 2 minutes. Go around there, look to the area and come back to the door. Please watch your steps while walking. ಹಿಂದೆ ಹೋಗ್ಬೋದು ಸರ್ ನಿಮ್ಮ ಬರ್ಡ್ ಜೊತೆನೇ ಹೋಗಿ ಒಂದು ಲುಕ್ ಹಾಕೊಂಡು ಬನ್ನಿ ಹರ್ಷಿತ್ ಕೆಳಗಡೆ ಅದಾವ ಭಕ್ಸಿ ಇಕ್ಕಡಿಗೆ
ತಿರ್ಗಾ